ஃபீல் குட் மூவினே பட் இங்கே 60% க்ரைமோ ஜெயிலோ அவெல்லாம் இது அதே மஜா ஓகே ரக்தா கன்னோ அதெல்லாம் சென்னாயிது யார் தர ஆக்ட் மாடி இது ஒன் ஸ்வல்ப ராட்டெ ராட்டெ அந்த ஒன் மாடிதரல ஸ்வல்ப சென்டிமெண்ட் ஆ தர வரது எல்லாம் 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 மிக்ஸ் இது க்ரைமு சென்டிமெண்ட் எல்லாம் இது பாப்கார்ன் மங்கி டைகரு டகரு தர எல்லாம் ஆ தர எக்ஸ்பெக்ட் மாடக்கல ஃபுல் பேரே ಎಲ್ಲ ಥರ ಪಾತ್ರ ಮಾಡ್ತಿದ್ದಾರೆ ನೋಡ್ಬೇಕು ಮುಂದೆ. ಚಲನಚಿತ್ರ ಒಳ್ಳೆ ಥರಾಗಿ ಮೂಡಿ ಬಂದಿದೆ ಅಂದರೆ ಒಂದು ಮಕ್ಕಳನ್ನ ಯಾವ ಥರ ಕೇರ್ ಮಾಡ್ತಾರೆ ಅನ್ನೋದನ್ನು ಈ ಚಿತ್ರದಲ್ಲಿ ಭಾಳ ಸುಂದರವಾಗಿ ನಮ್ಮ ಕುಶಾಲ್ ಗೌಡರು ಭಾಳ ಸುಂದರವಾಗಿ ನಿರ್ಮಾಣ ಮಾಡಿದ್ದಾರೆ. 2 ಗಂಟೆಗಳ ಕಾಲ ಕೂತ್ಕೊಂಡು ಚಿತ್ರ ನೋಡಿದ್ರೂ ಯಾವುದೇ ರೀತಿ ಬೇಜಾರಾಗಲ್ಲ, ಎಲ್ಲರೂ ಚೆನ್ನಾಗಿ ನೋಡ್ಬೋದು. ನನ್ನ ಪಾತ್ರನೂ ಇದೆ, ಅದನ್ನು ನಿರ್ವಹಿಸಿದ್ದೀವಿ. ಎಲ್ಲರೂ ಟಿ ಮೊಬೈಲಲ್ಲಿ ಗಿಬಲಲ್ಲಿ ನೋಡೋದು ಬೇಡ, ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ನೋಡಿ ಅಂತೇಳಿ ಈ ಮೂಲಕ ಕೇಳ್ಕೊತಾ ಇದ್ದೀನಿ. ಚೆನ್ನಾಗಿದೆ. ಫಸ್ಟ್ ಸ್ಟಾರ್ಟಿಂಗ್ ಥ್ರಿಲ್ಲರಿಂದ ಹಿಡಿದು ಮಧ್ಯದಲ್ಲಿ ಸ್ಟೋರಿಯಿಂದ ಹಿಡಿದು ಕೊನೆಗೆ ಭಾವುಕರಾಗಿ ಹೊರಗಡೆ ಬರ್ತೀವಿ. ಒಟ್ಟು ಎಲ್ಲ ವಿಧದಲ್ಲಿ ಚೆನ್ನಾಗಿದೆ. 100 ದಿನ ಓಡಲಿ ಅಂತ ನಾವು ಆರಿಸ್ತೀವಿ. ಒಂದು ಜನರಲ್ ಆಡಿಯನ್ಸ್ ಆಗಿ ನಿಮಗೆ ಹೇಗೆ ಅನಿಸ್ತು ಮೂವಿ? ಚೆನ್ನಾಗಿದೆ ಸರ್. ನಾನು ಯಾವ ಫಿಲ್ಮಲ್ಲಿ ಅಳಲ್ಲ, ಕೊನೆಗೆ ನಾನೇ ಹತ್ತು ಬಂದಿದ್ದೀನಿ. ಚೆನ್ನಾಗಿದೆ. ಹೊರಗಡೆ ಭಾವುಕನಾಗಿ ಹೊರಗೆ ಬಂದಿದ್ದೀನಿ, ಕಣ್ಣು ಒರೆಸಿಲ್ಲ ಅಷ್ಟೇ. ನಾನು ಕಣ್ಣು ಒರೆಸ್ಬಾರ್ದು ಅಂತ ಕೂತ್ಕೊಂಡಿದ್ದೆ. ಚೆನ್ನಾಗಿದೆ. ಥ್ಯಾಂಕ್ ಯು ಸರ್. ನನ್ನ ಹೆಸರು ಮಣಿ ಮೊಯ್ದೊಳಲು ಅಂತ, ಶಿವಮೊಗ್ಗ ಕಲಾವಿದರು. ಈ ಜಮಾಲಿ ಗುಡ್ಡದಲ್ಲಿ ನಾನು ಸಹ ಅಭಿನಯ ಮಾಡಿದ್ದೀನಿ. ತುಂಬ ಅದ್ಭುತವಾದ ಸಿನಿಮಾ. ಡಾಲಿ ಸರ್ ಜೊತೆ ಕೆಲಸ ಮಾಡಿ ತುಂಬ ಖುಷಿಯಾಯಿತು. ಆಲ್ಮೋಸ್ಟ್ ಆಲ್ ನಮ್ಮ ಶಿವಮೊಗ್ಗದವರು ತುಂಬ ಕಲಾವಿದರಿದ್ದಾರೆ ಈ ಸಿನಿಮಾದಲ್ಲಿ. ಮೋಸ್ಟ್ಲಿ ನಮ್ಮ ಜೈಲ್ ಎಪಿಸೋಡೆಲ್ಲ ಬಂದ್ಬಿಟ್ಟು ನಮ್ಮ ಜೈಲಲ್ಲೇ ಆಗಿರೋದು. ನಮ್ಮ ಮಲೆನಾಡು ಪ್ರದೇಶದಲ್ಲೇ ಆಲ್ಮೋಸ್ಟ್ ಆಲ್ ನಮ್ಮ ಜಮಾಲಿ ಗುಡ್ಡ ಸಿನಿಮಾ ಆಗಿರೋದು. ದಯವಿಟ್ಟು ಎಲ್ಲ ಸಿನಿಮಾ ಬಂದು ನೋಡಿ. ಯಾವುದೇ ರೀತಿ ಒಂದು ಕೆಟ್ಟದಾಗಿ ಸಿನಿಮಾನ ಎಲ್ಲೂ ತೋರಿಸಿಲ್ಲ. ಒಂದು ಅದ್ಭುತವಾದ ನೇಚರ್ ನೋಡ್ಬೋದು. ಒಳ್ಳೆ ಕತೆ, ಒಳ್ಳೆ ಲವ್ ಸ್ಟೋರಿ, ಒಳ್ಳೆ ಕಪಲ್ಸು. ಆ ನೇಚರ್ ನೋಡ್ತಾ ಇದ್ರೆ ಏನೋ ಒಂಥರ ಫೀಲ್. ಆ ಮ್ಯೂಸಿಕ್ ಇದೆಯಲ್ಲ, ಮೈ ರೋಮಾಂಚನಗೊಳಿಸುತ್ತೆ. ಸಿನಿಮಾ ಚೆನ್ನಾಗಿದೆ. ಫ್ಯಾಮಿಲಿ ಬಂದು ಕುತ್ಕೊಂಡು ನೋಡೋಂಥ ಸಿನಿಮಾ. ನಾವೇನೋ ಎಕ್ಸ್ಪೆಕ್ಟೇಷನ್ ಡಾಲಿಯವ್ರು ಹಂಗೆ ಹಿಂಗೆ ಪುಷ್ಪ ಸಿನಿಮಾನ ಡಾಲಿಯವ್ರನ್ನ ಜಮಾಲಿ ಗುಡ್ಡದಲ್ಲಿ ನೋಡೋಕ್ಕಾಗಲ್ಲ. ಜಮಾಲಿ ಗುಡ್ಡ ಜಮಾಲಿ ಗುಡ್ಡ ಅಂದ್ಕೊಂಡೆ ಬಂದರೆ ಒಂದು ಅದ್ಭುತವಾದ ಸಿನಿಮಾ. ಒಂದು ಮಗು ಮಧ್ಯೆ ಮತ್ತು ಒಬ್ಬ ಲವರು, ಅವ್ರಿಗೆ ಯಾರಿಗೋ ಒಬ್ರಿಗೊಬ್ರು ಸಂಬಂಧನೇ ಇರಲ್ಲ, ಅವ್ರಿಗೋಸ್ಕರ ಈ ಹೀರೋ ಎಷ್ಟು ಕಷ್ಟಪಡ್ತಾರೆ ಅನ್ನೋದೇ ನಮ್ಮ ಜಮಾಲಿ ಗುಡ್ಡ. ತುಂಬ ಅದ್ಭುತವಾಗಿ ಸಿನಿಮಾನ ಜನಗಳಿಗೆ ಕೊಟ್ಟಿದ್ದಾರೆ. 2022 ಕಳ್ಕೊಂಡು 2023 ಎಲ್ಲ ಹ್ಯಾಪಿ ನ್ಯೂ ಇಯರ್ನ ಈ ಸಿನಿಮಾ ನೋಡ್ಕೊಂಡು ಎಂಜಾಯ್ ಮಾಡ್ಬೋದು. ನಮ್ಮ ವರ್ಕ್ ಮಾಡ್ರ ನಮ್ಮ ಹುಡುಗರೆಲ್ಲ ಎಲ್ಲ ಶಿವಮೊಗ್ಗದಲ್ಲಿ ಇವಾಗ ಬೆಳೀತಿರ್ತಕ್ಕಂಥ ಹುಡುಗರು ಎಲ್ಲ ಸಪೋರ್ಟ್ ಮಾಡಿ ನಮ್ಮ ಜಮಾಲಿ ಗುಡ್ಡ ಸಿನಿಮಾನ ನೋಡಿ ನಮ್ಮ ತಂಡನೂ ಆರಿಸಿ. ಈಗ ಶಿವಮೊಗ್ಗದಿಂದ ನಾವು ಈಗ ಏನೋ ಒಂದು ಚಿಕ್ಕದಾಗಿ ಕಲಾವಿದರಾಗಬೇಕು ಅಂತ ತುಂಬ ಪ್ರಯತ್ನ ಪಡ್ತಾ ಇದ್ದೀವಿ. ನಿಮ್ಮ ಆಶೀರ್ವಾದ ಸದಾ ನಮ್ಮ ಈ ಪುಟ್ಟ ಕಲಾವಿದರ ಮೇಲೆ ಇರಲಿ. ಒಳ್ಳೆಯದಾಗಲಿ ಜಮಾಲಿ ಗುಡ್ಡಕ್ಕೆ. ಹಾಗೆ ನಮ್ಮದು ಥಿಯೇಟ್ರಿಗೆ ಬಂದು ಎಲ್ಲ ಸಿನಿಮಾ ನೋಡಿ ತಮ್ಮ ಫ್ಯಾಮಿಲಿ ಸಮೇತವಾಗಿ ಬಂದು ಈ ಒಂದು ಸಿನಿಮಾ ನೋಡಿ ಜಮಾಲಿ ಗುಡ್ಡಕ್ಕೆ. ಒಳ್ಳೆಯದಾಗಲಿ. ಬೆಂಗಳೂರಲ್ಲಿ ಯಾರೋ ನಮ್ಮ ನವಾಜು, ನವಾಜು ಬೆಂಗಳೂರಲ್ಲಿ ನವಾಜು, ನವಾಜು ಶಿವಮೊಗ್ಗದಲ್ಲಿ ನಮ್ಮ ಜಮಾಲಿ ಗುಡ್ಡದ್ದೇ ಅವಾಜು. ಮೂವಿ ನಾನೊಂದು 5-10 ನಿಮಿಷ ಕುತ್ಕೊಂಡು ನೋಡಿದಾಗ ಮೂವಿ ಚೆನ್ನಾಗಿಲ್ಲ ಅಂತ ನಾನು ಅಂದ್ಕೊಂಡಿದ್ದೆ. ಬಟ್ ಹೋಗ್ತಾ ಹೋಗ್ತಾ ಒಂದು ಕ್ಯೂರಿಯಾಸಿಟಿ ಬಂತು, ಚೆನ್ನಾಗಿದೆ ಚೆನ್ನಾಗಿದೆ, ಮುಂದೆ ಸ್ಟೋರಿ ಏನಾಗ್ತಿದೆ. ಜಮಾಲಿ ಗುಡ್ಡ ಅಂದರೆ ನಾನು ಏನೋ ಬೇರೆ ಅಂದ್ಕೊಂಡಿದ್ದೆ, ಅದು ಚೆನ್ನಾಗಿಲ್ಲ ಅಂತ ಸ್ಟಾರ್ಟಿಂಗ್ ಅಂದ್ಕೊಂಡಿದ್ದೆ. ಎಲ್ಲರೂ ಒಂದು 5-10 ನಿಮಿಷ ಕುತ್ಕೊಂಡು ನೋಡಿದ್ರೆ ಆಮೇಲೆಲ್ಲ ಹೋಗ್ತಾ ಹೋಗ್ತಾ ಎಕ್ಸ್ಪೀರಿಯೆನ್ಸ್ ಆಗುತ್ತೆ. ಚೆನ್ನಾಗಿದೆ ಮೂವಿ, ಚೆನ್ನಾಗಿದೆ. ಆ ಮಗು ಕಿಡ್ನಾಪ್ ಮಾಡಿರೋ ಥರ ಒಂದು ಸೀನ್ ಇತ್ತು, ಆ ಮಗು ಕಾರಲ್ಲಿ ಬಂದಿತ್ತು. ನಾವು ಹಂಗೆ ರಿಯಲಾಗಿ ಅಂದ್ಕೊಂಡಿದ್ವಿ ಕಿಡ್ನಾಪ್ ಮಾಡ್ಕೊಂಬಂದಿದ್ದಾರೇನೋ ಅಂತ. ಆಮೇಲೆ ಗೊತ್ತಾಯಿತು ಮಗು ಕಾರಲ್ಲಿ ಮಲಗಕ್ಕೆ, ಅಂದರೆ ಮನೆಯಿಂದ ಹೊರಗಡೆ ಬಂದು ಕಾರಲ್ಲಿ ಮಲಗಬೇಕು. ಅದೊಂದು ಜರ್ನಿ ಚೆನ್ನಾಗಿತ್ತು. ಮೂವಿ ಮಾತ್ರ ಸೂಪರಾಗಿದೆ. ಅಂದರೆ ಲಾಸ್ಟ್ ಟೈಮಲ್ಲಿ ಒಂದು ಸ್ವಲ್ಪ ಫೀಲ್ ಆಯಿತು ಎನ್ಕೌಂಟ್ರ್ ಮಾಡಿದಾಗ, ಅವಾಗ ಒಂಚೂರು ಫೀಲ್ ಆಯಿತು. ಏನೂ ಮಾಡೋಕ್ಕಾಗಲ್ಲ ಫಿಲಮ್ ಅಂದರೆ ಹಂಗೆ. ಅವರು ಬದುಕಿದ್ದಾರೆ, ಇಲ್ಲ ಸತ್ತೋಗಿದ್ರೆ ಕಣ್ಣೀರು ಹಾಕ್ಬೋದು, ಬದುಕಿದ್ದಾರೆ. ಹಾಗಾಗಿ ಯಾರೂ ಕಣ್ಣೀರು ಹಾಕಿಲ್ಲ. ಚೆನ್ನಾಗಿದೆ ಮೂವಿ ಮಾತ್ರ. ಆಲ್ ದ ಬೆಸ್ಟ್. ಒಂದು ಮಗು ಇದೆ, ಚೆನ್ನಾಗಿ ಮಾಡಿತ್ತು. ಅದನ್ನು ಮಗು ಬಗ್ಗೆ ಹೇಳ್ತೀವಿ ಅಂದರೆ, ತಂದೆ ತಾಯಿ ಹೆಂಗೆ ಇದು ಮಾಡ್ತಾರೆ ಅಂದರೆ ಅದೇ ಥರ ಮಾಡಬೇಕು. ನಮ್ಮದೊಂದು ಚಿಕ್ಕದೊಂದು ಪಾತ್ರ ಇದೆ ಅದು, ಸಣ್ಣ. ನಾವು ಇಲ್ಲೇ ಶಿವಮೊಗ್ಗ ಬಾಪುಜನ ಋಣಂಚರ ಇರೋದು. ಸಣ್ಣದೊಂದು ಪಾತ್ರ ಇದೆ ನಮ್ಮದೊಂದು. ಮಗು ಬಗ್ಗೆ ಪಾಪ ಎಷ್ಟು ಒಳ್ಳೆಯದು, ಆ ಮಗ ಸಾಯಿಸ್ಬೇಕಾರೆ ಅಳ್ಬೇಕಾರೆ ಕಣ್ಣು ನಮಗೆ ಕಣ್ಣೀರು ಬರ್ತೀವಿ. ಒಂದು ಮಾತು ಹೇಳ್ತಾರೆ, ಪ್ರೀತಿಸಿದ್ರೆ ಈ ಥರ ಪ್ರೀತಿಸ್ಬೇಕಂತ. ಆ ಮಾತು ಟಚ್ ಆಗ್ಬಿಡ್ತು. ತುಂಬ ತುಂಬ ಚೆನ್ನಾಗಿದೆ ಮೂವಿ. ಓಕೆ, ಏನಾದ್ರು ಎಕ್ಸ್ಪೆಕ್ಟೇಷನ್ಸ್ ಇತ್ತ ಈ ಮೂವಿ? ಏನು ಎಕ್ಸ್ಪೆಕ್ಟೇಷನ್ಸ್ ಇರಲಿಲ್ಲ. ಅಷ್ಟು ಚೆನ್ನಾಗಿದೆ. ಚೆನ್ನಾಗಿದೆ, ಚೆನ್ನಾಗಿದೆ. ಯಾವ ಪಾತ್ರ ನಿಮಗೆ ಇಷ್ಟ ಆಗಿದೆ? ಎಲ್ಲ ಪಾತ್ರ ಇಷ್ಟ ಆಯಿತು. ಎಲ್ಲ ಪಾತ್ರ ಇಷ್ಟ ಆಯಿತು. ಡಾಲಿಯವ್ರ ಆ್ಯಕ್ಟಿಂಗ್ ಹೇಗಿತ್ತು? ಚೆನ್ನಾಗಿತ್ತು, ಸಕ್ಕತ್ತ ಮಾಡಿದ್ದಾರೆ. ಚೆನ್ನಾಗಿತ್ತು. ಓವರಾಲ್ ಆಗಿ ಈ ಮೂವಿನ ಎಲ್ಲರೂ ಬಂದು ನೋಡ್ಬೋದು. ಎಲ್ಲರೂ ಬಂದು ನೋಡ್ಬೋದು, ಫ್ಯಾಮಿಲಿ ಕುತ್ಕೊಂಡು ನೋಡ್ಬೋದು.